ಹೇಳಿದ್ದಾರೆ. ನನ್ನ ಮಗಳಿಗೇನು ಆಗಿಲ್ಲ ತಾನೆ? ಈ ಶೇಷಪ್ಪ ನಾಟಿ ಔಷಧಿ ಕೊಟ್ಟ ಮೇಲೆ ಮುಗಿಯಿತು. ನಾ ಕೊಟ್ಟ ಔಷಧಿಯನ್ನು ಟೈಂ ಪ್ರಕಾರವಾಗಿ ಕೊಟ್ಟು ಬಿಟ್ಟರೆ ನಾಳೆ ಮಧ್ಯಾಹ್ನವೇ ಹುಡುಗಿ ಎದ್ದು ರಕರಕ ಎಂದು ಯಕ್ಷಗಾನ ಮಾಡ್ಲಿಕ್ಕುಂಟು, ಗೊತ್ತುಂಟ ಚೆನ್ನಪ್ಪ? ನಾನು ಅಜ್ಜತ್ರ ಹೇಳಿದ್ದು ಸುಳ್ಳು ಮಾರಾಯ. ಅವಳ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ನಾನು ಬರೀ ವೈದ್ಯನಲ್ಲ, ಹುಡುಗಿಯರ ಮನಸ್ಸನ್ನು ಅರಿತವನು. ಅವಳ ಮನಸ್ಸಿನಲ್ಲಿ ಎಂಥದೋ ಕೊರೆಯಿದೆ ಮಾರಾಯ. ಆ ಕೊರಗು ಎಂಥದಂತ ತಿಳಿದು ಅದನ್ನು ನಿವಾರಿಸಿದರೆ ಅದೇ ಅವಳಿಗೆ ನಿಜವಾದ ಔಷಧಿ. ನಾನು ನಿನಗೆ ಮೋಸ ಮಾಡಿ ಮದುವೆ ಆಗಿದ್ದೇನೋ ನಿಜ, ಆದ್ರೆ ತಾಳಿ ಕಟ್ಟಿ ದಿವಸದಿಂದ ನನ್ನ ಪದ್ಮನ್ ಮೈ ಮುಟ್ಟಿಲ್ಲ ರಾಜ. ನಿನ್ನ ಅಡೆಗು ರಾಜ, ನೀನ್ ಹೇಳ್ತಾರ ನಿಜನ? ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಪೂಜೆ ಮಾಡುವ ಗಣೇಶನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಪದ್ಮ ಕೆಟ್ಟಿಲ್ಲ ರಾಜ. ಸಂಸಾರ ಮಾಡಕ್ಕಾಗ್ತಿಲ್ಲ ಕಣು. ಅವಳ ಹತ್ರ ಹೋದ್ರೆ ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಭಯ ಆಗತ್ತೆ ಕಣೋ. ನಿನ್ ಕೈ ಮುಗಿದು ಕೇಳ್ಕೊತೀನೋ ಅವತ್ತು ಏನಾಯ್ತು ಅಂತ ಹೇಳೋ. ಏನು ಮಾಡ್ತೀಯಾ? ಇಂತ ಕೆಲಸ ಮಾಡ್ಬೇಕು ಅಂದ್ರೆ ಎಲ್ಲದಕ್ಕೂ ರೆಡಿ ಇರ್ಬೇಕು. ಅದು ಈ ತರ ಆ ಹುಡುಗನ ಕೊಲೆ ಮಾಡಿ ಬಾವಿಗೆ ನೂಕಿ ಆ ಕೊಲೆನ ರಾಜನೇ ಮಾಡ್ದೆ ಅಂತ ಸುಳ್ಳು ಹೇಳಿದೆ. ಯಾಕುತ್ತ ಯಾಕುತ್ತ ನೀನ್ ನನ್ ಮನೆಗೆ ಕರೆದು ಒಂದೊತ್ತು ಊಟ ಆಗ್ತೀನಿ ನೋಡು. ಅಣ್ಣ ನಾನು ಕೊನೆಗಾರ ಅನ್ಸ್ಕೊಂಡು ಜೈಲಿಗೆ ಹೋದ್ರು ಚಿಂತೆ ಇಲ್ಲ. ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕಣ್ಣ, ಚೆನ್ನಾಗಿರ್ಬೇಕು. ಹೋಗೋಣ, ಅದಕ್ಕೆ ಮನಸ್ಸು ವಹಿಸ್ಬೇಡ, ಹೋಗೋಣ. ಏನ್ ಮಾಡ್ಕೊಂಬಿಟ್ಟು ಪದ್ಮ, ಅಜ್ಜಿ
ಅಯ್ಯೋ ದೇವ್ರೇ, ನನ್ನ ಮೊಮ್ಮಗಳ ಆಸೆ ಹಿಡಿದು 3 ದಿನ ಆಯ್ತು, ಒಂದ್ ತೊಟ್ಟ ನೀರ್ ಕೂಡ ಕುಡ್ದಿಲ್ಲ. ಡಾಕ್ಟ್ರೇ, ನನ್ ಮೊಮ್ಮಗಳಿಗೇನು ಆಗಿಲ್ಲ ತಾನೆ? ಹಂಗೇನಾದ್ರು ಇದ್ರೆ ದೊಡ್ಡ ಆಸ್ಪತ್ರೆ ಕರ್ಕೊಂಡು ಹೋಗುವಂತ. ಓ ಅಜ್ಜಮ್ಮ, ಈ ಶೇಷಪ್ಪ ನಾಟಿ ಔಷಧಿ ಕೊಟ್ಟ ಮೇಲೆ ಮುಗಿಯಿತು, ಮತ್ತೆ ದೊಡ್ಡ ಆಸ್ಪತ್ರೆ? ನಾ ಕೊಟ್ಟ ಔಷಧಿಯನ್ನು ಟೈಂ ಪ್ರಕಾರವಾಗಿ ಕೊಟ್ಟು ಬಿಟ್ಟರೆ ನಾಳೆ ಮಧ್ಯಾಹ್ನವೇ ಹುಡುಗಿ ಎದ್ದು ಲಕಲಕ ಎಂದು ಯಕ್ಷಗಾನ ಮಾಡ್ಲಿಕ್ಕುಂಟು, ಗೊತ್ತುಂಟಾ? ನೀವೇನು ಚಿಂತೆ ಮಾಡಬೇಡಿ, ನಾನು ಬರಲೇ. ಚೆನ್ನಪ್ಪ, ಕೊಂಚ ಬಾ ಮಾರಾಯ. ಪದ್ಮನ್ಗೆ ಚೆನ್ನಪ್ಪ, ನಾನು ಅಜ್ಜತ್ರ ಹೇಳಿದ್ದು ಸುಳ್ಳು ಮಾರಾಯ. ಅವಳ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ನಾನು ಬರೀ ವೈದ್ಯನಲ್ಲ, ಹುಡುಗಿಯರ ಮನಸ್ಸನ್ನು ಅರಿತವನು. ಅವಳ ಮನಸ್ಸಿನಲ್ಲಿ ಎಂಥದೋ ಕೊರೆಯಿದೆ ಮಾರಾಯ. ಆ ಕೊರಗು ಎಂಥದಂತ ತಿಳಿದು ಅದನ್ನು ನಿವಾರಿಸಿದರೆ ಅದೇ ಅವಳಿಗೆ ನಿಜವಾದ ಔಷಧಿ. ಇಲ್ಲವಾದಲ್ಲಿ ಅವಳು ಜೀವಂತವಾಗಿರುವುದೇ ಕಷ್ಟ ಮಾರಾಯ. ಹುಷಾರಾಗಿ ನೋಡ್ಕೋ. ಅವಳು ಜೀವಂತವಾಗಿರುವುದೇ ಕಷ್ಟ ಮಾರಾಯ. ಹುಷಾರಾಗಿ ನೋಡ್ಕೋ. ಏನ್ ಶಿಕ್ಷೆ ಬೇಕಾದ್ರೂ ಕೊಡು, ಆದ್ರೆ ಪದ್ಮನ ಮಾತ್ರ ಶಿಕ್ಷೆ ಕೊಡ್ಬೇಡ ರಾಜ. ನಾನ್ ನಿನಗ್ ಮೋಸ ಮಾಡಿ ಮದ್ವೆ ಆಗಿದ್ದೇನೋ ನಿಜ, ಆದ್ರೆ ತಾಳಿ ಕಟ್ಟಿದ ದಿವಸದಿಂದ ನಾನ್ ಪದ್ಮನ್ ಮೈ ಮುಟ್ಟಿಲ್ಲ ರಾಜ. ನಿನ್ನಡೆಗು ರಾಜ, ನೀನ್ ಹೇಳ್ತಾರ ನಿಜನ? ನನ್ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನ್ ಪೂಜೆ ಮಾಡೋ ಗಣೇಶನ್ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಪದ್ಮ ಕೆಟ್ಟಿಲ್ಲ ರಾಜ, ಪದ್ಮ ಕೆಟ್ಟಿಲ್ಲ. ನಾನ್ ಚಿಕ್ಕವನಿದ್ದಾಗ್ಲಿಂದ್ಲೂ ಅವಳ ಮೇಲೆ ಆಸೆ ಇಟ್ಟಿದ್ರಿಂದ ಈ ರೀತಿ ಕೆಲಸ ಮಾಡ್ಬಿಟ್ಟೆ. ಅವಳಿಗೆ ವಿಷಯ ಗೊತ್ತಾದಾಗ್ಲಿಂದ ಪದ್ಮ ಹಾಸಿಗೆ ಹಿಡಿದು ಬಿಟ್ಟಿದ್ದಾಳೆ ರಾಜ, ಪದ್ಮ ಹಾಸಿಗೆ ಹಿಡಿದು ಬಿಟ್ಟಿದ್ದಾಳೆ. ನೀನ್ ನಿನ್ ಮುಖ ತೋರಿಸಿದ್ರೆ ಸಾಕು, ಪದ್ಮ ಖಂಡಿತ ಬದುಕ್ತಾಳೆ ರಾಜ. ನಿನ್ ಕಾಲು ಹಿಡಿದು ಬೇಡ್ಕೋತೀನಿ, ಪದ್ಮ ನಿನ್ನೋಳೆ ರಾಜ, ರಾಜ ಪದ್ಮ ನಿನ್ನೋಳೆ ರಾಜ. ನನಗೆ ಬೇರೆ ಏನು ಬೇಡ, ಪದ್ಮ ಜೀವಂತವಾಗಿದ್ರೆ ಸಾಕು, ನನ್ ಮಾತು ತಂಬು ರಾಜ, ನನ್ ಜೊತೆ ಬಾ ರಾಜ, ಬಾ ರಾಜ.